ತ್ರಿರತ್ನಂ ರತ್ನಂ ಭಜತಿ ಜಗತಾಂ ಸತ್ಸರೋಜದ್ಯುರತ್ನಂ ಲಸತು ಮಮ ಹೃನ್ಮಂಡಲೇ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿ ಮಂತ್ರಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ ಮುಖ್ಯ ಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರ ಸುವರ್ಣಾನಾಂ ನಿಕಷಾಶ್ನಾಯಿ ತಂಬಭೌ ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರಣಸೇ ಉತ್ತುಂಗವಾಸ್ತರಂಗಾಯ ಮಧ್ವದುಗ್ಧಾಪ್ತಯೇ ನಮಃ ಸುಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸ ಪ್ರೀಯಂತಾಂ ಗುರವೋ ಮಮ ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರ ಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ ಸ್ವಸ್ತ್ಯಸ್ತು ಸತಾಂ ಹರಿ ಓಂ. ತಾರಾ ವಾಲಿಯ ಮೃತ ಶರೀರದ ಪಕ್ಕದಲ್ಲಿ ಕುಳಿತು ಅನೇಕ ರೀತಿಯ ವಿಲಾಪಗಳನ್ನು ಮಾಡ್ತಾ ಗಂಡನಿಂದ ಮಾತನ್ನು ಬಯಸ್ತಾ ಅನೇಕ ಮಾತುಗಳನ್ನು ಆಡ್ತಾನೆ. ಎದ್ದು ಕೂತ್ಕೋ, ವೀರರಿಗೆ ಉಚಿತವಾದದ್ದಲ್ಲ ಹೀಗೆ ನೆಲದಲ್ಲಿ ಮಲಗುದು. ಎದ್ದೇಳು, ಮಗನಿಗೆ ಆಶೀರ್ವಾದ ಮಾಡು, ನಿನ್ನ ಸುತ್ತ ಇರುವ ನಿನ್ನ ಸೇನಾಧಿಪತಿಗಳು ಅಥವಾ ನಿನ್ನ ರಾಜನೀತಿಗೆ ಸಹಕಾರ ನೀಡಿದಂತಹ ಎಲ್ಲ ನಿನ್ನ ಆಪ್ತರನ್ನ ಹಿತವಾಗಿ ಅವರನ್ನ ಹಾರೈಸು ಇತ್ಯಾದಿ ಅನೇಕ ಮಾತುಗಳನ್ನು ಹೇಳ್ತಾ ಮತ್ತೆ ಮುಂದೆ ತನ್ನ ಗೋಳನ್ನ ಅಂದ್ರೆ ದುಃಖವನ್ನ ಹೀಗೆ ತೋಡಿಕೊಳ್ತಾ ಹೇಳ್ತಾಳೆ. ವಾರುಣಿಯವರು ಓದಿ. ವಿಲಪಂತೀಂ ತಥಾ ಬಾಲಾಂ ಪ್ರಜಿಹಾಸು ಮಸೂನಪಿ ವಾನರಿಯ ಸಾಂತ್ವಯಂತೋ ಸಾಂತ್ವಯಂತ್ಯೋಪಿ ಪ್ರಕೃತಿಂ ನೇತುಮಕ್ಷಮಾಃ ಅಸೂನ್ ಪ್ರಜಿಹಾಸುಂ ಬಾಲಾಂ ವಿಲಪಂತೀಂ ವಾನರಿಯಃ ಸಾಂತ್ವಯಂತ್ಯಃ ಪ್ರಕೃತಿಂ ನೇತುಂ ಅಕ್ಷಮಾಃ ಭೂವನ್ ಅಸಮರ್ಥಃ ಭೂವನ್ ಅಂತ ಅರ್ಥ. ವಾನರಿಯಃ ಉಳಿದ ವಾನರ ಸ್ತ್ರೀಯರೆಲ್ಲರೂ ಕೂಡ ವಿಲಪಂತೀಂ ಹಿಂದೆ ಹೇಳಿದ ಮಾತುಗಳ ಹಿನ್ನೆಲೆಯಲ್ಲಿ ಅವಳ ದುಃಖದ ಮಾತುಗಳನ್ನು ಹೇಳ್ತಾ ಇರುವವಳನ್ನು ಅಸೂನಪಿ ಪ್ರಜಿಹಾಸುಂ ತನ್ನ ಪ್ರಾಣವನ್ನ ಪ್ರಜಿಹಾಸುಂ ಬಿಟ್ಟು ಬಿಡ್ತೇನೆ. ಅವಳು ಇಷ್ಟೊತ್ತು ಹೇಳಿದ್ದ ಹಾಗೆ ಅಲ್ವಾ, ಅವಭೃತ ಸ್ನಾನದಲ್ಲಿ ಗಂಡ ಮಾತ್ರ ಭಾಗಿಯಾಗುವುದಲ್ಲ, ಯಜ್ಞ ಪೂರ್ತಿ ಆಗುವುದು ಪತ್ನಿ ಅನ್ನುವ ಶಬ್ದದಲ್ಲಿ ಇರುವಂತವಳು ಆ ಅವಭೃತದಲ್ಲಿ ಮುಳುಗ್ಬೇಕು. ರಾಮನ ಬಾಣಗಳೆಂಬ ಮಳೆಯಲ್ಲಿ ನೀನು ಮಾತ್ರ ಮುಳುಗಿ ಎದ್ದು ನಿನ್ನ ಅವಭೃತವನ್ನು ಮುಗಿಸಬೇಡ, ಆ ಮಳೆಯಲ್ಲಿ ನನ್ನನ್ನು ತೋಯಿಸಿ ನಿನ್ನೊಟ್ಟಿಗೆ ಕರ್ಕೊಂಡು ಹೋಗು ಅನ್ನುವ ಮಾತು ಪ್ರಜಿಹಾಸು. ಸರಿಯಾದ ಅರ್ಥದಲ್ಲಿ ಶರೀರವನ್ನು ತೊರೆಯಲು ಬಯಸಿರುವಂಥವಳಾಗಿ ಬಾಲಾಂ ಅತ್ಯಂತ ಶೋಭನವಾದಂತಹ ಗುಣವುಳ್ಳ ಅಂದ್ರೆ ನಿಷ್ಕಲ್ಮಶವಾದ ಅಂತ ಅರ್ಥ. ಬಾಲ ಅಂತಂದ್ರೆ ಎರಡು ಅರ್ಥದಲ್ಲಿ ಪ್ರಯೋಗ ಮಾಡ್ತಾರೆ. ಒಂದು ಊಹಾಪೋಹಪಟು ಬಾಲ ಅಂತ, ಅದು ಶಾಸ್ತ್ರದ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ. ಊಹಾಪೋಹಪಟು ಬಾಲ ಬಾಲ ಅಂದ್ರೆ ಯಾರು ಅಂದ್ರೆ ಸರಿಯಾಗಿ ಊಹಿಸಿ ಯಾವುದು ಬೇಡ ಅಂತ ಅಪೋಹ ಅದನ್ನ ದೂರಕ್ಕಿಟ್ಟು ಸರಿಯಾದನ್ನ ತಿಳಿಯುವ ಪ್ರಯತ್ನ ಯಾರು ಮಾಡ್ತಾನೋ ಅವನು ಬಾಲ. ರಾಮ ಊಹಾಪೋಹಪಟು ಆಗಿದ್ದ ಅದನ್ನ ಅದು ಬಾಲಕಾಂಡ. ಈಗ ಊಹಾಪೋಹ ಅಂದ್ರೆ ಕಲೀಲಿಕ್ಕೆ, ಶಾಸ್ತ್ರ ಕಲೀಲಿಕ್ಕೆ ಅಷ್ಟು ಬೇಕು ಅಂತ. ಶಾಸ್ತ್ರದ ಕಲೀಲಿಕ್ಕೆ ಅರ್ಹತೆ ಏನು ಅಂದ್ರೆ ಒಂದು ಬಾಲ ಆಗಿರ್ಬೇಕು, ಊಹೆ ಮಾಡ್ಲಿಕ್ಕೆ ಬರ್ಬೇಕು, ಅದು ಸರಿ ಇಲ್ಲ ಅಂದ್ರೆ ಅಪೋಹ ಮಾಡ್ಲಿಕ್ಕೆ ಗೊತ್ತಾಗ್ಬೇಕು. ಅಂದ್ರೆ ನೀನು ಬಾ ಕಾಮನೆ ಅಂತ
ಕೆಟ್ಟ ಕಾಮಗಾರಿ ಅಲಂ ಮಾಡ್ಬೋದು. ಇನ್ನು ಬಾಲ ಅಂದ್ರೆ ನಿಷ್ಕಲ್ಮಶ ಅನ್ನುವ ಅರ್ಥದಲ್ಲೂ ಪ್ರಯೋಗ ಮಾಡುತ್ತಿದೆ. ಇನ್ನೊಂದು ಕಡೆ ಬಾಲ ಅಂತ ಶಬ್ದ ಪ್ರಯೋಗ ಮಾಡ್ತಾರೆ, ಕೆಟ್ಟ ಅರ್ಥದಲ್ಲಿ ಅಂದ್ರೆ ಎಳಸು ಅಂತ. ಇನ್ನು ಸರಿಯಾದ ನಿರ್ಧಾರ ತಗೊಳ್ಳಿಕ್ಕೆ ಬರದ ಬುದ್ಧಿ ಬಲಿಯದ ಮಂದಿಯಿಂದ ಅವರನ್ನು ಬಾಲರು ಅಂತ ಕರೆಯುತ್ತಿದೆ. ಬಾಲಬುದ್ಧಿ ಬಿಡು, ಬಾಲಿಶ ಬುದ್ಧಿ ಅಂತ ಹೇಳುವಾಗ ಚೈಲ್ಡ್ ಲೈಕ್ ಬೇರೆ, ಚೈಲ್ಡಿಶ್ ಬೇರೆ. ಚೈಲ್ಡ್ ಲೈಕ್ ಅಂದ್ರೆ ಓಕೆ, ಎಷ್ಟು ದೊಡ್ಡವರಾದ್ರೂ ಮಗು ಮನಸ್ಸಿನಂತೆ ಇದೆ ಅಂತ. ಚೈಲ್ಡಿಶ್ ಅಂದ್ರೆ ದೊಡ್ಡವನಾದ್ರೂ ತಾನು ದೊಡ್ಡವನು ಅಂತ ಗೊತ್ತಿದ್ದೆ ಮಗು ತರ ಆಡ್ತಿರ್ತಾನೆ. 60 ಪೋಗ ನೋಡ್ತಾ ಕೊಡುವಂತವನು. ಇಲ್ಲಿ ಇವಳನ್ನ ಬಾಲ ಅಂತ ಹೇಳ್ತಾ ಇರುವುದು ಶೋಭನವಾದ ಮನಸ್ಥಿತಿಯಿಂದ ದುಃಖಕ್ಕೆ ಒಳಗಾಗಿ ಯಜಮಾನನನ್ನ ತನ್ನ ಬದುಕಿನ ಭಾಗವಾಗಿ ಸ್ವೀಕರಿಸಿ ಅವನ ಜೊತೆಗೆ ಹೊರಡುತ್ತೇನೆ ಅಂತ ಯೋಚನೆ ಮಾಡುವಂಥವಳನ್ನು ಸಾಂತ್ವಯಂತ ಸಮಾಧಾನ ಪಡಿಸುವಂಥವರಾಗಿ ಪ್ರಕೃತಿ ತನ್ನ ಸಹಜವಾದ ಸ್ವಭಾವದ ಕಡೆಗೆ, ಅವಳಿಗೆ ದುಃಖದಲ್ಲಿ ಉಮ್ಮಳಿಸ್ತಾ ಇದ್ದಾಳೆ, ತನ್ನ ಸಹಜ ಸ್ವಭಾವದ ಕಡೆಗೆ ನೇತುಂ ಕರೆದೊಯ್ಯಲು ಅಕ್ಷಮಾಹ ಅಸಮರ್ಥ ಆಸನ್. ಅವರಿಗೆ ಅವಳ ದುಃಖವನ್ನ ತಡೆದು ನಿಲ್ಲಿಸಿ ಇದು ನೀನ್ ಯೋಚನೆ ಮಾಡ್ತಾ ಇರೋದು ತಪ್ಪು, ಪ್ರಾಣ ಬಿಡ್ತೇನೆ ಅಂತ ಹೇಳುದು ತಪ್ಪು, ಮಾಡಬಾರ್ದ ಹಾಗೆ, ಇದೆಲ್ಲ ವೈಯಕ್ತಿಕವಾಗಿ ಅವರ ಅಪೇಕ್ಷೆಗಳು ಹೊರತು ಇದು ಶಾಸ್ತ್ರ ಹೇಳುವುದಲ್ಲ. ಬಹಳ ಜನ ಇದನ್ನು ತಪ್ಪು ತಿಳ್ಕೊಂಡು ಶಾಸ್ತ್ರದಲ್ಲಿ ಹೀಗೆ ಕೆಲವ್ರು ಮಾಡಿದ್ದಾರೆ, ಅರ್ಧಮರ್ಧ ತಿಳ್ಕೊಂಡವರು ಹಾಗೆ ಹಿಂಸೆ ಮಾಡಿದ್ದಿದೆ. ಆದ್ರೆ ಅದು ಶಾಸ್ತ್ರದಲ್ಲಿ ಹೇಳಿದ್ದಲ್ಲ, ಮತ್ತೆ ಯಾವತ್ತೂ ಕೂಡ ಅದನ್ನ ಯಾವುದೋ ಕೆಲವು ಘಟನೆಗಳ ಇಡೀ ದೇಶದಲ್ಲಿ ಹಾಗೆ ಇತ್ತು ಅನ್ನುವಂತೆ ಬಿಂಬಿಸುವುದು ಇದು ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತಾದ್ರಿಂದಾಗಿ ಇವತ್ತಿಗೂ ವಿದೇಶದಲ್ಲಿ ಈ ತರದ ಪಾತ್ರಗಳ ಚಿತ್ರಣವನ್ನೇ ಮಾಡಿಕೊಂಡು ಅವರೇ ಬೆಳೆಸಿದ ನಮ್ಮವರನ್ನೇ ನಮ್ಮ ವಿರುದ್ಧ ತೂಬಿಟ್ಟು ನಮ್ಮಲ್ಲೇ ಎಲ್ಲ ಅವ್ಯವಸ್ಥೆ ಇತ್ತು ಅಂತನ್ನುವಂತಹ ಭಾವವನ್ನು ಹುಟ್ಟಿಸುವಂಥದ್ದು. ಇದು ಆ ವ್ಯಕ್ತಿಗೆ ಗೊತ್ತು ತಾನು ಹೇಗೆ ಬದುಕಬೇಕು ಅಂತ. ಆ ದುಃಖದ ಉನ್ನತ ಉದ್ರೇಕ ಸ್ಥಿತಿಗೆ ಹೋದಾಗ ಬದುಕು ಬೇಡ ಅಂತ ಅನ್ಸುತ್ತೆ. ಆ ಪ್ರೀತಿ ಮಾಡಿದವ್ರಿಗೆ ಗೊತ್ತು ಕಳ್ಕೊಂಡಾಗ ಅದ ವ್ಯಥೆ ಏನು ಅಂತ. ಇವರಿಗೆ ಆ ತರ ಪ್ರೀತಿಸೇ ಗೊತ್ತಿಲ್ಲ ಅಂದ್ರೆ ಇವರೆಲ್ಲ ಅಂದ್ರೆ ಇನ್ನೊಬ್ರು ಆ ತರ ಯೋಚನೆ ಮಾಡುವವರಿಗೆ ಈ ಭಾವ ಏನ್ ಅರ್ಥ ಆಗ್ಬೇಕು? ಈ ಬದುಕಿನಲ್ಲಿರುವಂತಹ ನನ್ನ ಜೀವನಕ್ಕೆ ಎಲ್ಲಾ ಸೌಖ್ಯವನ್ನ ಕೊಟ್ಟವನ ಜೊತೆಗೆ ನಾನು ಈ ಸಾವನ್ನು ಹಂಚಿಕೊಳ್ಳಿಕ್ ನನ್ನ ಹತ್ರ ಆಗ್ತಾ ಇಲ್ಲ ಅಲ್ಲ ಅಂತ ಅವ್ರಿಗೆ ಗಿಲ್ಟ್ ಕಾಡ್ತಾ ಇರುತ್ತೆ. ಆ ಕಾರಣಕ್ಕಾಗಿ ಅವರಾಗಿ ದೇಹ ತ್ಯಾಗ ಮಾಡುವುದು ಎಲ್ಲೋ ಇತ್ತು ಬಿಟ್ರೆ ಮಾಡಿದ್ರೆ ಮಾತ್ರ ಮೋಕ್ಷ, ಮಾಡದೇ ಇದ್ರೆ ಅವ್ರ ಅನರ್ಥ ಅಂತ ಈ ತರದ ಮಾತುಗಳಿದ್ರೆ ಅದು ಶಾಸ್ತ್ರೀಯ ಅಲ್ಲ. ಯಾರೋ ಆಮೇಲೆ ಅವರವ್ರಿಗೆ ಬೇಕಾದ ಮಾತುಗಳನ್ನ ಶಾಸ್ತ್ರದ ಹೆಸರಿನಲ್ಲಿ ಜನಕ್ಕೆ ತುಂಬ್ತಾ ಇದ್ದಾರೆ ಅಂತ ಅನ್ನೋದು ಸ್ಪಷ್ಟ. ಅದರಿಂದ ಉಳಿದವರಿಗೆ ಹೆಣ್ಮಕ್ಳಿಗೆ ಆ ತಾರೆಯ ಮನಸ್ಸಿನಲ್ಲಿ ಉಂಟಾದ ದುಃಖವನ್ನ ಕಳೀಲಿಕ್ಕೆ ಅವ್ರ ಹತ್ರ ಆಗ್ಲಿಲ್ಲ, ಅಂದ್ರೆ ಸಮಾಧಾನ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಅಷ್ಟೇ ಅರ್ಥ ಒಟ್ಟು ಅಭಿಪ್ರಾಯ. ವಿಲಪಂತೀನ್ ಸ್ತ್ರೀಲಿಂಗ ದ್ವಿತೀಯಭಕ್ತಿ ಏಕವಚನ ಶತ್ರು ಪ್ರತ್ಯಯ ಅಂತ ಶಬ್ದ ತಥಾ ಅವ್ಯಯ ಬಾಲಾಂ ದ್ವಿತೀಯಭಕ್ತಿ ಏಕವಚನ ಪ್ರಜಿಹಾಸುಂ ಆತುಮಿಚ್ಛಾ ಜಿಹಾಸ ಆತುಮಿಚ್ಛತಿ ಯೋ ಸಹ ಜಿಹಾಸು ಪ್ರಕೃಷ್ಟೇನ ಜಿಹಾಸತಿ ಇತಿ ಪ್ರತಿಹಾಸು. ಆತುಂ ಆತುಂ ಅಂದ್ರೆ ಓ ಹತ್ಯಾಗೆ ಬಿಡು. ಪ್ರಜಿಹಾಸತಿ ಇತಿ ಪ್ರಜಿಹಾಸಿದ್ದು ಪ್ರಜಿಹಾಸುಂ ದ್ವಿತೀಯ ವ್ಯಕ್ತಿ ಏಕವಚನ. ಅಸೂನ್ ದ್ವಿತೀಯ ಬಹು ಅಪಿ ಅವ್ಯಯ ವಾನರ್ಯ ಸ್ತ್ರೀಲಿಂಗ ಪ್ರಥಮ ವಿಭಕ್ತಿ ಬಹುವಚನ ಸಾಂತ್ವಯಂತಃ ಸ್ತ್ರೀಲಿಂಗ ಪ್ರಥಮ ಬಹು ಸಾಂತ್ವಯಂತೀ ಸಾಂತ್ವಯಂತ್ಯೌ ಸಾಂತ್ವಯಂತ್ಯಃ ಶತ್ರುಪ್ರತ್ಯಯಂತ ಶಬ್ದ ಅಪಿ ಅವ್ಯಯ ಪ್ರಕೃತಿಂ ದ್ವಿತೀಯ ವ್ಯಕ್ತಿ ಏಕವಚನ ನೇತುಂ ತುಮನ್ ಪ್ರತ್ಯಯಂತಂ ಅವ್ಯಯಂ ಅಕ್ಷಮಾಃ ಸ್ತ್ರೀಲಿಂಗ ಪ್ರಥಮ ಬಹು ನಕ್ಷಮಂತೆ ಇತಿ ಅಸಮರ್ಥ. ಕ್ಷಮ ಅಂದ್ರೆ ಸಾಮರ್ಥ್ಯ, ಅಕ್ಷಮ ಅಂದ್ರೆ ಸಮರ್ಥರಾಗ್ಲಿಲ್ಲ. ನಕ್ಷಮಂತೆ ಇತಿ ಅಕ್ಷಮಾಃ ತಮುಷು ಸಹನಿ. ಯಾರಿದರೆ ಲಕ್ಷ್ಮಿಯವರು ಹೇಳಿ
ಅಂತಃಪುರಚರೋ ವೃದ್ಧ ಅಂತಃಪುರಚರೋ ವೃದ್ಧ ಅಂತಃಪುರಚರೋ ವೃದ್ಧ ಪ್ರಾಜ್ಞಸ್ತತ್ರೇದಮಬ್ರವೀತ್ ಪ್ರಾಜ್ಞಸ್ತತ್ರೇದಮಬ್ರವೀತ್ ಪ್ರಾಜ್ಞಸ್ತತ್ರ ಕಾಕಸ್ಯ ಕಾಂತಾ ಕಃ ಕಾಂತ ಕಾಕಸ್ಯ ಕಾಂತಾ ಕ ಕಾಕಸ್ಯ ಕಾಂತಾ ಕ ಕಃ ಪುತ್ರ ಕಃ ಪಿತಾ ಭವೇತ್ ಕಾ ಪುತ್ರ ಕಾ ಪಿತಾ ಭವೇತ್ ಕಾ ಪುತ್ರ ಕಾ ಪಿತಾ ಭವೇತ್ ಅಂತಃಪುರಚರನಾದ ವೃದ್ಧ ಹಿರಿಯನೊಬ್ಬ ಪ್ರಾಜ್ಞ ಚೆನ್ನಾಗಿ ತಿಳಿದವನು, ಅವಳ ಈ ವ್ಯಥೆಗೆ ತಡೆಗೋಡೆ ಆಗ್ಲಿಕ್ಕೆ ಯಾರು ಹೆಣ್ಮಕ್ಳು ಸಫಲರಾಗ್ಲಿಲ್ಲ, ಆದ್ರಿಂದ ಅವನು ಸಮಾಧಾನ ಮಾಡ್ಲಿಕ್ಕೆ ಕೆಲವು ಮಾತುಗಳನ್ನ ಆಡ್ತಾ ಇದ್ದಾನೆ. ಅವನು ವೃದ್ಧ, ಜ್ಞಾನ ವೃದ್ಧ, ಹಿರಿಯ. ಅವಳನ್ನ ಅಂತಃಪುರದಲ್ಲಿ ಕಂಡವ, ಚೆನ್ನಾಗಿ ಅವಳ ಪೂರ್ವಾಪರವನ್ನ ತಿಳಿದವ. ಅವನು ಹೇಳ್ತಾನೆ, ಕಕ್ಕಸ್ಯ ಕಾಂತ, ಯಾರ್ಯಾರಿ ಗಂಟಿ? ಕಕ್ಕಾಂತ, ಯಾರ್ ಗಂಡ? ಕಃ ಪುತ್ರ, ಯಾರ್ ಮಗ? ಕಃ ಪಿತ, ಯಾರ್ ತಂದೆ? ಯಾರ್ಯಾರಿಗೆ ಯಾವಾಗ ತಂದೆ, ಎಲ್ಲಿ ತನಕ ಆಗಿರ್ತಾರೆ ತಂದೆ ಅಂತ? ಮೂರು ಸಂಬಂಧ, ತಂದೆ, ಗಂಡ, ಮಗ, ಇದು ಅವರ ಬದುಕಿನ ದೊಡ್ಡ ಚಿತ್ರಣ ಅಂತ ಆಗ ಅನ್ಕೊಳ್ಳೋದು. ಗಂಡ ಆಗಿದ್ರೆ ತಂದೆ, ಹೆಂಡತಿ, ಮಗ, ಎಲ್ಲಿಗೆ ಯಾರ ಸಂಬಂಧ ಎಷ್ಟು ದಿವಸ ಇರುತ್ತೆ, ಯಾರು ನಿಜವಾಗಿ ಆ ಜೀವ ಹೇಳುತ್ತಲ್ಲ ಚಿತ್ರಕೇತುವಿನ ಮಗು, ನಾನು ನಿನ್ನ ಹೆತ್ತು ಹೊತ್ತು ಸಾಕಿದ್ದಕ್ಕೆ ನೀನು ಹೀಗೆ ಬಿಟ್ಟು ಹೋಗು ಸರಿಯಲ್ಲ, ತಸ್ಮಿನ್ ಜನ್ಮನ್ ನಮಿ ಬ್ರಹ್ಮನ್ ಮಾತರೋಪಿ ತರಸ್ಮೃತ, ಯಾವ ಜನ್ಮದ ತಂದೆ ತಾಯಿಗಳ ಬಗ್ಗೆ ಮಾತಾಡ್ತಾ ಇದ್ದೀರಿ? ನೀವು ಯಾವ ಜನ್ಮದ ತಂದೆ ತಾಯಿಗಳಾಗಿದ್ದರೂ ಆ ಹೆಣ ಅಲ್ಲೇ ಇದೆ, ಅದನ್ನು ಹೊತ್ಕೊಂಡು ತಿರುಗಾಡಿ. ನೀವು ಹೆತ್ತಿದ್ದು ಅದು ನನ್ನನ್ನಲ್ಲ, ನನ್ನನ್ನು ಹೆತ್ತ ಒಬ್ಬ ಬೇರೆ ಇದ್ದಾನೆ, ಅಥವಾ ಹೋದ ಜನ್ಮದಲ್ಲಿ ಒಬ್ಬ ಇದ್ದಾನೆ, ಅವನನ್ನು ಕೇಳಿದ್ರೆ ಅವನ ಹತ್ರ ಹೋಗ್ಬೇಕಾ? ಅವನಾದ್ರೆ ಆದ್ರೆ ಹಿಂದಿನ ಜನ್ಮದ ಒಬ್ಬ ಇದ್ದಾನೆ, ಅವನನ್ನು ಕೇಳಿದ್ರೆ ಅವನ ಹತ್ರ ಹೋಗ್ಬೇಕಾ? ಆ ಶರೀರದಲ್ಲಿ ಬಂಧನಕ್ಕೆ ಒಳಗಾಗಿ ನನಗೆ ಇರುವುದಕ್ಕೆ ಅಸಾಧ್ಯ, ಅಂದಾಗಿ ನಾನು ಬರಲ್ಲ ಅಂತ ಹೇಳ್ತಾನೆ. ಇಲ್ಲಿ ಅದೇ ಅಭಿಪ್ರಾಯದಲ್ಲಿ ಇರುವ ಮಾತಿನ ಹಾಗೆ, ಯಾರು ಗಂಡ, ಯಾರು ಹೆಂಡತಿ, ಯಾರು ಮಗ, ಯಾರು ತಂದೆ ಇತ್ಯಾದಿಗಳ ಇನ್ನೂ ಅನೇಕ ಇದೆ. ನಮ್ಮನ್ನಲ್ಲಿ ಬಿಟ್ಟೇ ಬಿಟ್ಟಿದ್ದಾರೆ, ತಂಗಿ ಅಕ್ಕ ಎಲ್ಲ ಹೇಳಿಲ್ಲ ಅಂತ ಗಲಾಟೆ ಮಾಡಬೇಡಿ. ಒಟ್ಟು ಸಂಬಂಧಗಳ ಪರಿಚಯ ಕೊಡುವಾಗ ಹೀಗೆ ಹೇಳಿದ್ದು. ಅಂತಃಪುರಚರ ಅಂತಃಪುರೇ ಚರತಿ ಇದೆ ಅಂತಃಪುರಚರ. ಪ್ರಜ್ಞಾ ಅಸ್ಯ ಅಸ್ತಿ ಇತಿ ಪ್ರಾಜ್ಞ ವೃದ್ಧ ವೃದ್ಧ ಅಂತಃಪುರಚರ ಪುಲ್ಲಿಂಗ ಪ್ರಥಮ ಏಕ, ವೃದ್ಧ ಪುಲ್ಲಿಂಗ ಪ್ರಥಮ ಏಕ, ಪ್ರಾಜ್ಞ ಪುಲ್ಲಿಂಗ ಪ್ರಥಮ ಏಕ, ತತ್ರ ಅವ್ಯಯ ಇದಂ ದ್ವಿತೀಯ ಪ್ರಥಮ ವಿಭಕ್ತಿ ದ್ವಿತೀಯ ವಿಭಕ್ತಿ ಏಕವಚನ ಇದಂ ಈ ಮಾತನ್ನು ಅಬ್ರವೀ ವರ್ಷಜೋರ ಅಬ್ರವೀ ಭೂನ್ವ್ಯಕ್ತ ಯಮಲಂ ಪ್ರಥಮ ಏಕ. ಕಾ ಸ್ತ್ರೀಲಿಂಗ ಪ್ರಥಮ ಏಕ, ಕಸ್ಯ ಷಷ್ಠಿ ಏಕ, ಕಾಂತ ಸ್ತ್ರೀಲಿಂಗ ಪ್ರಥಮ ಏಕ, ಕಃ ಪುಲ್ಲಿಂಗ ಪ್ರಥಮ ಏಕ, ಕಾಂತ ಪುಲ್ಲಿಂಗ ಕಃ ಪುಲ್ಲಿಂಗ ಏಕ, ಪುತ್ರ ಪುಲ್ಲಿಂಗ ಏಕ, ಕಃ ಪುಲ್ಲಿಂಗ ಏಕ, ಪಿತಾ ಪುಲ್ಲಿಂಗ ಏಕ, ಭವತಿ ಭವೇತ್ ವಿಧಿಲಿಂಗ ಪ್ರಥಮ ಏಕ, ಭವೇತ್ ಭವೇತಾನ್ ಭವೇಯು. ಮುಂದುವರಿಯಲಿ. ಅಸ್ಥಿರ ವೈಷ್ಣವ್ಯರು ಹೇಳಿ, ಅಸ್ಥಿರ ಸಂಗಮೋ ಹೇಷ ಅಸ್ಥಿರ ಸಂಗಮೋ ಹೇಷಾಂ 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 ಕಾಂತಾದೀನಾಂ ಭವೇ ಭವೇ ಕಾಂತಾದೀನಾಂ ಭವೇ ಭವೇ ಕಾಂತಾದೀನಾಂ ಭವೇ ಭವೇ ಈಶ್ವರೇಚ್ಛಾನುವೃತ್ತಾನಾಂ
ಈಶ್ವರೇಚ್ಛಾನುವೃತ್ತಾನಾಂ ಸ್ರವಂತ್ಯಾಮೇಘಸಾಮಿವ ಸ್ರವಂತ್ಯಾಮೇಘಸಾಮಿವ ಅಸ್ಥಿರಃ ಸಂಗಮೋ ಕೇಶಾಂ ಗಂಡ ಹೆಂಡತಿ ಮಕ್ಕಳು ತಂದೆ ತಾಯಿ ಮಗು ಎಲ್ಲವೂ ಕೂಡ ಅಸ್ಥಿರ ಈ ಸಂಗಮ ಇದೆಯಲ್ಲ ಯಾವುದೇ ಸಂಬಂಧ ಇರಲಿ ಅದು ಸ್ಥಿರ ಅಲ್ಲ ಅದು ಶಾಶ್ವತ ಅಲ್ಲ ಕಾಂತಾದೀನಾಂ ಭವೇ ಭವೇ ಕಾಂತಾದಿ ಶಬ್ದದಿಂದ ಎಲ್ಲ ಅಲ್ಲಿ ಏನ್ ಹಿಂದಿನ ಶ್ಲೋಕದಲ್ಲಿ ಕಾಂತ ಕಾಂತ ಪುತ್ರ ಪುಷ್ಪಿತ ಅಂತ ಏನೇನು ಹೇಳಿದ್ರು ಈ ಎಲ್ಲ ಆದಿ ಶಬ್ದದಿಂದ ಹಿಂಗ್ ಬೇಕಾದೆಲ್ಲ ಇಟ್ಕೊಂಡ್ಬಿಡಿ ಅಂತ ಅವ್ರು ಗೊತ್ತಾಯ್ತು ಅವ್ರಿಗೆ ಯಾರೋ ನಮ್ಮನ್ನ ಹೇಳಿಲ್ಲ ಅಂತ ಶುರು ಮಾಡ್ತಾರೆ ಅಂತ ಆದಿ ಶಬ್ದದಿಂದ ಎಲ್ಲರನ್ನ ಇಟ್ಕೊಂಡ್ಬಿಡಿ ಅಂತ ಭವೇ ಭವೇ ಮತ್ತೆ ಮತ್ತೆ ಪುನರ್ ಪುನಃ ಜನ್ಮಗಳಲ್ಲಿ ಭವ ಅಂದ್ರೆ ಜನ್ಮ ಭವೇ ಭವೇ ಅಂದ್ರೆ ಮತ್ತೆ ಮತ್ತೆ ಪುನರ್ ಜನ್ಮಗಳಲ್ಲಿ ಈಶ್ವರೇಚ್ಛಾನುವೃತ್ತಾನಾಂ ಇದೆಲ್ಲ ನಡೆಯುವುದು ಈಶ್ವರನ ಇಚ್ಛೆಗೆ ಅನುಗುಣವಾಗಿ ಅದನ್ನ ಅನುಸರಿಸಿ ನಡೆಯುವಂತಹದ್ದು ಈಶ್ವರೇಚ್ಛಾನುವೃತ್ತಾನಾಂ ಕಾಂತಾದೀನಾಂ ಸಂಗಮ ಅಸ್ಥಿರ ಈ ಸಂಗಮ ಅನ್ನೋದು ನಿಶ್ಚಯ ಅಲ್ಲ ಸ್ರವಂತಿ ಆಮೇಘ ಸಾಮಿವ ಏನಂದ್ರೆ ಆಮೇಘ ಮೇಘ ಸಾಮಿ ಸ್ರವಂತಿ ಆಂ ಸ್ರವಂತ್ಯಾಂ ಏಧಸಾಮಿವ ಏಧಸ್ ಅಂದ್ರೆ ಇಂಧನ ಇಂಧನಗಳು ನದಿಯಲ್ಲಿ ಹರಿಯುವಾಗ ಸ್ವಲ್ಪ ದೂರಕ್ಕೆ ಹೀಗೆ ಒಟ್ಟಲ್ಲಿ ಹೋಗುತ್ತೆ ಆ ಕಡೆ ಇನ್ನೊಂದು ಕೆರೆ ಬಂದು ಥಪ್ಪ ಅಂತ ಹೊಡೆದ ತಕ್ಷಣ ಒಂದು ಈ ಪ್ರವಾಹಕ್ಕೆ ಹೋಗುತ್ತೆ ಇನ್ನೊಂದು ಈ ಪ್ರವಾಹಕ್ಕೆ ಹೋಗುತ್ತೆ ಅದು ಹಿಂದೂ ಮಹಾಸಾಗರದಲ್ಲಿ ಚೆನ್ನಾಗಿರುತ್ತೆ ಹೀಗೆ ಅರಬ್ಬಿ ಸಮುದ್ರದಿಂದ ಒಂದು ಬರುತ್ತೆ ಹೀಗೆ ಬಂಗಾಳಕೊಲ್ಲಿಯಿಂದ ಬರುತ್ತೆ ಎಲ್ಲ ಫೋರ್ಸ್ ಅಲ್ಲಿ ಹೀಗೆ ಹರಿದು ಬರುವಾಗ ಒಟ್ಟಾಗುತ್ತೆ ಸ್ವಲ್ಪ ದೂರಕ್ಕೆ ಹೋದ್ಮೇಲೆ ಎದುರುಗಡೆ ಒಂದು ದೊಡ್ಡ ಕೆರೆ ಹಿಂದೂ ಮಹಾಸಾಗರ ಹೊಡೆದಿರುತ್ತೆ ಹೊಡೆದ್ರೆ ಒಂದು ಈ ರೀತಿ ಹೋಗುದು ಒಂದು ಈ ರೀತಿ ಹೋಗುದು ಅಷ್ಟು ದೂರ ಒಟ್ಟಿಗೆ ಬಂತು ಅಯ್ಯೋ ಎಷ್ಟು ದೂರ ಒಟ್ಟಿಗೆ ಬಂದಿದ್ವಲ್ಲ ಏನು ಅಂದಿಕ್ಕೆಲ್ಲ ಯಥಾ ಕಾಸ್ತಂಚ ಕಾಸ್ತಾನ್ ಕಾಸ್ತಂಚ ಸಮೇಯಾತಾನ್ ಮಹಾರಣವೇ ಮಹಾರಣವದಲ್ಲಿ ಎರಡು ತಟ್ಟಿಗೆಗಳು ಒಟ್ಟಾದಂತೆ ಈ ಜೀವನ ಸ್ವಲ್ಪ ದಿವಸ ಒಟ್ಟಿಗಿರುತ್ತೆ ಆಯ್ತು ಅದರಿಂದ ಏನು ಪಡಿಬೇಕಾದ್ದು ಉಳ್ಕೊಳ್ಬೇಕಾದ್ದು ಏನು ಇಲ್ಲ ಆಯ್ತು ಅಂದ್ರೆ ಮುಗೀತು ಅಂದ್ರೆ ಕಿತ್ತು ಸಾಕ್ತಾರೆ ಒಂದು ಕರೆ ತೆಗೆದು ದೂರಕ್ಕೆ ಎಸಿತಾನೆ ಸ್ರವಂತ್ಯಾಂ ನದಿಯಲ್ಲಿ ಏಧಸಾಂ ಇವ ಪ್ರವಾಹದಲ್ಲಿ ಕೊಚ್ಚಿ ಹೋಗುವಂತಹ ಕೊರಡುಗಳಂತೆ ಉರಿಯುತ್ತಿರುವಂತಹ ಉರಿಯಲು ಸಹಾಯಕವಾದಂತಹ ಕಟ್ಟಿಗೆಗಳಂತೆ ಈ ಪ್ರವಾಹದಲ್ಲಿ ಹುಣ್ಣು ಕಟ್ಟಿ ಎಲ್ಲ ಸುರಿತಾ ಇರುತ್ತೆ ಹೋಗ್ತಾ ಇರುತ್ತೆ ಕೊಟ್ಟಿಗೆ ಹೋದಾಗ ಅನಿಸುತ್ತೆ ರಾಶಿ ರಾಶಿ ಹೋಗ್ತಾ ಇರುತ್ತೆ ಒಂದು ಜಲಪಾತದಲ್ಲಿ ಹೀಗೆ ಬೀಳುವಾಗ ಎಲ್ಲ ಛಿದ್ರಾಗಿ ಒಂದೊಂದು ದಿಕ್ಕಿಗೆ ಚೆಲ್ಲಿ ಎಲ್ಲೆಲ್ಲ ಹೋಗ್ಬಿಡುತ್ತೆ ಯಾವ ಜಾಗದಲ್ಲೂ ಉಳಿಯಲ್ಲ ಹಾಗೆ ಈ ಬದುಕು ಅಂತ ಅನ್ನೋದು ಹುಲ್ಲಿನ ರಾಶಿಯಲ್ಲಿ ಗಂಡ ಹೆಂಡತಿ ಮಕ್ಕಳು ಎಲ್ಲ ಒಟ್ಟಿಗೆ ಇರ್ತಾರೆ ಸ್ವಲ್ಪ ಕುಟುಂಬ ಚೆನ್ನಾಗಿರೋದಂತೆ ಎಲ್ಲ ನಡೆಯುತ್ತೆ ಋಣ ಮುಗೀತಾ ಒಂದೊಂದೇ ಕಸವನ್ನು ತೆಗೆದು ಎಸಿತಾ ಇರ್ತಾನೆ ಎಲ್ಲೆಲ್ಲೋ ಅದು ಹೋಗ್ತಾ ಇರುತ್ತೆ ಕೆಲವೊಂದ್ಸರ್ತಿ ಒಟ್ಟಿಗೆ ಬಿದ್ದರೆ ಒಂದಿಡೀ ಬಟ್ಟೆ ಕಣಿಗೆ ಬಿದ್ದ ಹಾಗೆ ಅಷ್ಟು ಜನ ಒಟ್ಟಿಗೆ ಪ್ರಾಣ ಕಳ್ಕೊಳ್ತಾರೆ ಹಾಗಾಗಿ ಭರ್ತಾದಿ ಸಂಗಮ ಗಂಡ ಹೆಂಡತಿ ಮೊದಲಾದ ಸಂಬಂಧಗಳು ತಂದೆ ತಾಯಿ ಮಕ್ಕಳು ಮರಿ ಮೊಮ್ಮಕ್ಕಳು ಇವೆಲ್ಲವೂ ಕೂಡ ಕೇವಲ ತಾತ್ಕಾಲಿಕವಾದ ಸಂಬಂಧಗಳು ಹೊರತು ಇದು ಶಾಶ್ವತವಾದ ಸಂಬಂಧ ಅಲ್ಲ ಆ ವೃದ್ಧ ಸ್ಪಷ್ಟವಾಗಿ ಬಿಡಿಸಿ ಹೇಳುತ್ತಾನೆ ಈ ಗಂಡ ಹೆಂಡತಿ ಮಕ್ಕಳು ತಂದೆ ತಾಯಿ ತಮ್ಮ ಬಂಧು ಬಳಗ ಈ ಎಲ್ಲ ಸಂಬಂಧಗಳು ಏನಿದೆ ಇದು ಈಶ್ವರನ ಇಚ್ಛಾನುವೃತ್ತಾನ ಅವನ ಇಚ್ಛೆಗೆ ಅನುಗುಣವಾಗಿ ಋತು ದಿವಸ ಒಟ್ಟಿಗೆ ಇರಬೇಕು ಅಂತಿದ್ರೆ ಇರ್ತಾರೆ ಭವೇ ಭವೇ ಕೆಲವೊಂದು ಕೆಲವು ವಿಷಯಗಳು ಒಂದು ಎರಡು ಮೂರು ಜನ್ಮಕ್ಕೆ ಕಂಟಿನ್ಯೂ ಆಗುತ್ತೆ ಋಣ ಬಾಕಿ ಇರುತ್ತೆ ಮೂರ್ನಾಲ್ಕು ಜನ್ಮದಲ್ಲಿ ಒದ್ದಾಡಿ
ಅನುಭವಿಸ್ಲಿಕ್ಕೆ ಬಾಕಿ ಇರುತ್ತೆ. ಅವ್ರ ಜೊತೆಗೆ ಮತ್ತೆ ಮತ್ತೆ ಯಾವುದು ಹಳೆ ಜನ್ಮದ್ದು ದ್ವೇಷಿಗಳಿರ್ಬೇಕು ಇವ್ರು ಒಟ್ಟಿಗೆ ಯಾಕೆ ಹಿಂಗ್ ಕಾಡ್ತಾ ಇದೆ? ಒಂದ್ ಜನ್ಮದ್ ಮುಗಿಲಿಲ್ಲ ಅಂದ್ರೆ ಮತ್ ಮೂರ್ ಜನ್ಮದ್ ಬೇರೆ, ಕೆಲವೊಮ್ಮೆ 7 ಜನ್ಮದ್ ಬೇರೆ ಗ್ರಹಚಾರ. ಹಾಗಾಗಿ ಈ 7 ಜನ್ಮಗಳ ಭವೇ ಭವೇ ಏನ್ ಸಂಗಮ ಇದೆ ಅದು ಇದ್ರೆ, ಅವನ ಇಟ್ಟೇಲಿದ್ರೆ ಮಾತ್ರ, ಇವ್ರು ಯಾರೋ ಕೇಳಿದ್ರೆ ಅದೆಲ್ಲ ಆಗುವಂತದ್ದಲ್ಲ. 7 ಜನ್ಮದಲ್ಲಿ ನೀನೇನು ನೆಂಟಿಂತ ಯಾರಾದ್ರೂ ಬಂದು ಹೇಳಿದ್ರೆ ಅಥವಾ ನೀನೇ ನನ್ ಗಂಡ ಅಂತ ಅವಳು ಕಿರ್ತಿದ್ರೆ ಅಷ್ಟರಲ್ಲಿ ಏನು ಆಗಲ್ಲ. 7 ಜನ್ಮ ಸಪ್ತಾಸಪ್ತ ಜನ್ಮ ಇವನಿಗೆ ಪ್ರತ್ಯೇಕವಾಗಿ 7 ಜನ್ಮಗಳಲ್ಲಿ ಏನೇನು ದೋಷಗಳಾಗಿರುತ್ತೆ ಅದನ್ನು ಸೂರ್ಯನ ಉಪಾಸನೆಯಿಂದ ಕಳ್ಕೊಳ್ತಾನೆ ಅಂತ ಹೇಳುದು. 7 ತುಂಬಾ 7 7 ಅನ್ನೋದು ಒಂದು ಲೆಕ್ಕ, ಅದು ಸಾಧನೆ ಮಾಡ್ಲಿಕ್ಕೆ ಅಷ್ಟು ಬೇಕಾಗುತ್ತೆ ಅಂತ ಸರಿಯಾದ ಹಂತಕ್ಕೆ ಬರ್ಲಿಕ್ಕೆ. ಆದ್ರೆ ಅಷ್ಟರಲ್ಲೂ ಇವನು ಅವ್ಯವಸ್ಥೆನೆ ಪಾಪನೆ ಕಟ್ಟಿಕೊಂಡ ಅಂದ್ರೆ ಅದು 7 49 ಆಗಿರುತ್ತೆ. ಮಿನಿಮಮ್ ಒಂದು 7 ಜನ್ಮ ಆದ್ರೆ ಒಂಚೂರು ಸಾಧನೆ ಮಾಡಿದ ವಿಷಯದಲ್ಲಿ ಆತನಿಗೆ ಎಚ್ಚರ ಬರುತ್ತೆ ಅಂತ 7 ಜನ್ಮ ಅಂತ ಹೇಳುದು. ಅಸ್ಥಿರ ಪುಲ್ಲಿಂಗ ಪ್ರಥಮ ಏಕ, ಸಂಗಮ ಪುಲ್ಲಿಂಗ ಪ್ರಥಮ ಏಕ, ಕಿ ಏಷಾಂ ಕೇಶಾಂ ಎಣ್ ಏಷಾಂ ಷಷ್ಠಿ ವಿಭಕ್ತಿ ಬಹುವಚನ, ಕಾಂತಾದೀನಾಂ ಕಾಂತ ಆದಿ ಏಷಾಂತೆ ಕಾಂತಾದಯ ತೇಷಾಂ ಕಾಂತಾದೀನಾಂ ಭವೇ ಭವೇ ಭವಶ್ಚ ಅದು ಭವೇ ಭವೇ ಮತ್ತೆ ಮತ್ತೆ ಜನ್ಮಗಳಲ್ಲಿ ಜನ್ಮನಿ ಜನ್ಮನಿ ಇದ್ದ ಹಾಗೆ ಅದು ಜನ್ಮ ಜನ್ಮನಿ ಆಗಲ್ಲ, ಇಲ್ಲಾಂದ್ರೆ ಭವ ಭವೇ ಆಗುತ್ತೆ ಇಲ್ಲಿ ಜನ್ಮ ಜನ್ಮನಿ ಇದ್ದಿದ್ರೆ. ಆ ಶಬ್ದ ನಡೆಸುವ ಕ್ರಮವೇ ಭವ ಭವ ಭವೋ ಭವೋ ಭವಾಹ ಭವಾಹ ಭವಂ ಭವಂ ಭವೋ ಭವೋ ಭವಾನ್ ಭವಾನ್ ಭವೇನ ಭವೇನ ಭವಾಭ್ಯಂ ಭವಾಭ್ಯಂ ಭವೈ ಭವೈ ಭವಾಯ ಭವಾಯ ಭವಾಭ್ಯಂ ಭವಾಭ್ಯಂ ಭವೇಭ್ಯ ಭವೇಭ್ಯ ಭವೇ ಭವೇ ಭವಯೋ ಭವಯೋ ಭವೇಶು ಭವೇಶು ಅಂತಾನೇ ಶಬ್ದ. ಅದು ಬೇರೆ ಶಬ್ದ ಅಲ್ಲ, ಭವೇ ಭವೇ ಅಲ್ಲ. ಅವರು ಅವರೆಲ್ಲ ಮನೆ ಮನೆಗೆ ಬಂದ್ರು, ಏ 2 ಮನೆ ಒಟ್ಟಿಗೆ ಬರಲ್ ಅವರು ಮನೆಗೆ ಬಂದ್ರು ಮನೆಗೆ ಆಗುತ್ತ ಅರ್ಥ, ಅದು ಒಟ್ಟಿಗಿದ್ರೇನೆ ಅರ್ಥ ಆಗುದು. ಆದ್ರಿಂದ ಒಂದೇ ಶಬ್ದ ಅದು, ಮನೆ ಮನೆಗೆ ಬಂದು ಹೇಳಿಕೊಟ್ಟು ಜೋಡಿ ಅದ್ ನಡೆಸೋ ಶಬ್ದನೇ ಹಾಗೆ. ಕನ್ನಡದಲ್ಲಿ ಏನಾಗುತ್ತೆ ಅಂದ್ರೆ ಆ ವಿಭಕ್ತಿ ಹೋಗಿದೆ ಮನೆ ಮನೆಗೆ ಅಂತ, ಸಂಸ್ಕೃತದಲ್ಲಿ ಆ ವಿಭಕ್ತಿ ಹೋಗಲ್ಲ, ಭವೇ ಭವೇ ಅಂತ ಅದೇ ತರ ಉಳ್ಕೊಳ್ಳುತ್ತೆ. ತಂತು ಮೇ ಜನ್ಮ ಜನ್ಮನಿ ಅಂತ, ತಂತು ಜನ್ಮನಿ ಜನ್ಮನಿ ಅಂತ ಪಾಠ. ಅಸ್ಥಿರ ಸಂಗಮ ಏಷಾಂ ಕಾಂತಾದೀನಾಂ ಭವೇ ಭವೇ ಈಶ್ವರಸ್ಯ ಇಚ್ಛಾ ಈಶ್ವರೇಚ್ಛಾ ಈಶ್ವರೇಚ್ಛಾಯಾಃ ಅನುವೃತ್ತಿ ಅನುವೃತ್ತಂ ಈಶ್ವರೇಚ್ಛಾನುವೃತ್ತಂ ತೇಷಾಂ ಈಶ್ವರೇನು ಈಶ್ವರೇಚ್ಛಾನುವೃತ್ತಾನಾಂ ಇಚ್ಛಾಂ ಅನುವೃತ್ತಾಃ ಇಚ್ಛಾನುವೃತ್ತಾಃ ತೇಷಾಂ ಇಚ್ಛಾನುವೃತ್ತಾನಾಂ ಸ್ರವಂತ್ಯಾಂ ಸ್ರವಂತೀ ಶ್ರೀಲಿಂಗ ಪ್ರಥಮ ಏಕ ಸ್ರವಂತ್ಯಾಂ ಷಷ್ಠಿ ಸಪ್ತಮೀ ಭಕ್ತಿ ಏಕವಚನ ಏಧಃ ಏಧಸಿ ಏಧಾಂಸಿ ನಪುಂಸಕಲಿಂಗ ಷಷ್ಠಿ ಭಕ್ತಿ ಬಹುವಚನ ಏಧಸಾಂ ಇವ ಅವ್ಯಯ ಸಾಕು. ಭಾಗವತ ಚಿಂತನೆ ಇವತ್ತು ಇಲ್ಲ, ನಾಳೆ ಭಾಗವತ ಚಿಂತನೆ ನೋಡೋಣ. ಎಲ್ರಿಗೂ ಹೃತ್ಪೂರ್ವಕವಾದ ನಮಸ್ಕಾರ, ಶ್ರೀಕೃಷ್ಣಾರ್ಪಣ ಮತ್ತು ಅಲ್ಲಿ ಗ್ರೂಪ್ ಅಲ್ಲಿ ಹಾಕಿಬಿಡಿ ಭಾಗವತ ಪಾಠ ಇಲ್ಲ ಅಂತ. ಶ್ರೀ ಹರಿಪ್ರಿಯತಾಂ ಕೃಷ್ಣಾರ್ಪಣ ಮತ್ತು